ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ವೆರಿ ಟ್ರೆಂಡಿಂಗ್, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಎಲ್ಲೂ ಟ್ರೆಂಡಿಂಗ್ ಆಗಿರೋ ಒಂದು ಆ್ಯಪು ಡಿಯೋಡ್ ಆ್ಯಪ್ ಅಂತ. ಆ ಆ್ಯಪಿಂದ ನಾನು ಒಂದಷ್ಟು ಐಟಮ್ಸ್ನ ತರಿಸಿದ್ದೀನಿ. 2 ಐಟಮ್ಸ್ನ ತರಿಸಿದ್ದೀನಿ. ಕ್ವಾಂಟಿಟಿಯಲ್ಲಿ ಜಾಸ್ತಿ ತರಿಸಿದ್ದೀನಿ. ಓಕೆ, ಲೆಟ್ಸ್ ಅನ್ಬಾಕ್ಸ್ ಇಟ್. ದಿಸ್ ವಾಸ್ ದ ಬಾಕ್ಸ್, ವೆರಿ ಬಿಗ್ ಬ್ರೌನ್ ಬಾಕ್ಸ್. ಆಲ್ಮೋಸ್ಟ್ ಈ ಆ್ಯಪಲ್ಲಿ ಏನೇ ತೊಗೊಂಡ್ರು ಬ್ರೌನ್ ಬಾಕ್ಸಲ್ಲೇ ಹಾಕ್ಕೊಡ್ತಾರೆ. ನಾನು ಲಾಸ್ಟ್ ಟೈಮು ಏನೋ ಪರ್ಚೇಸ್ ಮಾಡಿದ್ದೆ, ಅದನ್ನು ಬ್ರೌನ್ ಬಾಕ್ಸಲ್ಲೇ ಹಾಕ್ಕೊಟ್ಟಿದ್ರು. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಬ್ರೌನ್ ಬಾಕ್ಸ್ ಅಂತ. ಇದು ಸಂಕ್ರಾಂತಿ ಹಬ್ಬಕ್ಕೆ ಅಂತ ನಾನು ಮತ್ತೆ ಶಾಪ್ ಮಾಡಿರೋದು. ನನ್ನ ಮಗಳದ್ದು ಸೆಕೆಂಡ್ ಇಯರ್ ಸಂಕ್ರಾಂತಿ ಹಬ್ಬ, ಬಟ್ ಅವಳು ಫಸ್ಟ್ ಟೈಮ್ ಎಳ್ಳು ಬೀರ್ತಾ ಇರೋದು. ಸೊ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ನಾನು ಒಂದು ಹ್ಯಾಂಪರ್ ಥರ ಪ್ರಿಪೇರ್ ಮಾಡೋಣ ಅಂತ ನಾನು ಚೆಕ್ ಮಾಡ್ತಿರುವಾಗ ನನಗೆ ಈ ಆ್ಯಪ್ ಸಿಕ್ತು. ಈ ಆ್ಯಪಲ್ಲಿ ತುಂಬ ಕಡಿಮೆ ರೇಟಿಗೆಲ್ಲ ಸಿಗುತ್ತೆ. ಆಲ್ಮೋಸ್ಟ್ ನನಗೆ ಒಂದು ಟ್ರೇ, ಈಗ ನಾನು ತೋರಿಸೋ ಟ್ರೇ, ಒಂದು ಟ್ರೇಗೆ ಬರೀ 19 ರುಪೀಸ್, ಅಂದರೆ 19 ರೂಪಾಯಿಗೆ ಸಿಕ್ತು. ಹಾಗೆ ನಾನು ಒಂದು ಪಾಟ್ಲಿ ತರಿಸಿದ್ದೀನಿ. ಪಾಟ್ಲೀಸ್ ಅದು ನನಗೆ ತುಂಬ ಕಡಿಮೆ, ಮೇ ಬಿ 2.5 ಅಥವಾ 3 ರುಪೀಸ್ಗೆಲ್ಲ ಸಿಕ್ತು ಅಷ್ಟೇ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಎಷ್ಟು ಪ್ರೈಸ್ ಅಂತ. ದಿಸ್ ವಾಸ್ ದ ಟ್ರೇ. ಓಕೆ, ದಿಸ್ ವಾಸ್ ದ ಟ್ರೇ. ನನಗೆ ಫಸ್ಟ್ ಲುಕ್ಕಲ್ಲಿ ಇಷ್ಟ ಏನೋ ಆಯಿತು, ಬಟ್ ಮೆಟೀರಿಯಲ್ ಅಷ್ಟು ಒಳ್ಳೆಯದಿಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ. ಜೋರಾಗಿ ಏನಾದರೂ ಪ್ರೆಸ್ ಮಾಡಿದ್ರೆ ಕಟ್ಟಾಗ್ಬಿಡುತ್ತೆ. ಬಟ್ ಪಾಟ್ಲೀಸು ಚೆನ್ನಾಗಿದೆ, ಆದರೆ ಒಂದೇ ಥರ ಪಾಟ್ಲೀಸ್ ಕೊಟ್ಟಿಲ್ಲ ಅವರು, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಸೈಜ್ ಕೊಟ್ಟಿದ್ದಾರೆ. ಅದೊಂದು ಡಿಸಪಾಯಿಂಟ್ ಆಯಿತು. ಇನ್ನು ಟ್ರೇ ನಾನು 20 ಟ್ರೇಸ್ ತರಿಸಿದ್ದೆ. ನಾನು ಈ ಟ್ರೇ ಒಳಗೆ ಒಂದು ಸ್ಟೀಲ್ ಬಾಕ್ಸು ಮತ್ತು ವೀಳ್ಯದೆಲೆ, ಕಬ್ಬು, ಎಳ್ಳು ಎಲ್ಲ ಕೊಡೋದ್ರಿಂದ ನನಗೆ ಇದು ಬೇಸು ಓಕೆ ಅನಿಸ್ತು. ಬಟ್ ಬರೀ ಟ್ರೇನೇ ತೊಗೋಬೋದಾ ಅಂದರೆ ಚೆನ್ನಾಗಿಲ್ಲ, ತೊಗೋಬೇಡಿ. ಇದು ಬರೀ 18 ಸೆಂಟಿಮೀಟರ್ ಇದೆ ಅಷ್ಟೇ, 18 ಸೆಂಟಿಮೀಟರ್ ಇದೆ. ಒಂದು ಮಿನಿಮಮ್ ಒಂದು ಸ್ಟೀಲ್ ಲಂಚ್ ಬಾಕ್ಸ್ ಇಟ್ಟರೆ ಅದು ಅಲ್ಲಿಗೆ ಸಾಕಾಗ್ಬಿಡುತ್ತೆ, ಅಷ್ಟು ಚಿಕ್ಕದಿದೆ ಟ್ರೇ. ಈ ಪಾಟ್ಲೀಸು ನಂಗೆ ಇಷ್ಟ ಆಯಿತು, ಬಟ್ ಒಂದೇ ಥರ ಒಂದೇ ಕಲರ್ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಓಕೆ, ದಿಸ್ ವಾಸ್ ದ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.